ನಮಸ್ಕಾರ ಮೀಡಿಯಾ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾ ನಿಮ್ಮ ಸ್ಯಾಮ್ ಗೌಡ್ರು. ಜೊತೆಗೆ ಯಾಕೆ ಇಷ್ಟು ಜನ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಒಂದೇ ಒಂದು ಕಾರಣಕ್ಕೆ, ನನಗೆ ದಿನ ವೀಡಿಯೋಸ್ ಅಪ್ಲೋಡ್ ಮಾಡಿ ಇಲ್ಲಾಂದರೆ ವಾರಕ್ಕೊಂದ್ಸರಿ ತಿಂಗಳು ಏನೋ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡಿ ಜಾಸ್ತಿ ವ್ಯೂಸ್ನ ತೊಗೊಂಡು ಬೇಗ ಮಾಂಟೇಸನ್ ಮಾಡ್ಕೊಂಡು ದುಡ್ಡು ಮಾಡಬೇಕಂತ ನನಗೇನು ಇಂಟ್ರೆಸ್ಟ್ ಇಲ್ಲ, ಏನಂದರೆ ಆಸೆ ಇಲ್ಲ ಅದ್ರ ಮೇಲೆ. ನನಗಿರೋದು ಎರಡು ಪ್ಯಾಸನ್ನು, ಒಂದು ಪ್ಯಾಸನ್ನು ವಿಡಿಯೋ ಶೂಟ್ ಮಾಡಬೇಕು, ಎಡಿಟ್ ಮಾಡಬೇಕು ಅಂತ ಒಂದು ಪ್ಯಾಸನ್ನು. ಇನ್ನೊಂದು ಪ್ಯಾಸನ್ ಏನಂತಂದರೆ ಮೆಮೊರೀಸ್ ಕ್ರಿಯೇಟ್ ಮಾಡಬೇಕು ಅಂತ. ಇವಾಗ ಏನೋ ಒಂದು ಎಲ್ಲೋ ಹೋದ ಅದು ಮಾಡಿದೋ, ಅದು ಕ್ಯಾಪ್ಚರ್ ಮಾಡಿ ವಿಡಿಯೋಸ್ ಮಾಡಿ ಹಾಕೋ ಮುಖಾಂತರ ಮುಂದೊಂದು ದಿನ ನಾನು ಅದು ನೋಡಿದ್ರೆ ನನಗೆ ಖುಷಿ ಅನಿಸುತ್ತೆ. ಬೈ ದಿ ಎಂಡ್ ಆಫ್ ಟುಡೇ ನನಗೆ ಖುಷಿ ಮ್ಯಾಟ್ರ್ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ನಾನು ನನಗೆ ಜಾಸ್ತಿ ನನಗೆ ಯಾವಾಗ ವಿಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಯಾವಾಗ ಮೆಮೊರಿ ಕ್ರಿಯೇಟ್ ಮಾಡಿರೋ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡಬೇಕು ಅವಾಗ ಮಾತ್ರ ವಿಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅಂಥದ್ದೇ ಒಂದು ಇವತ್ತು ಮೆಮೊರಿ ಕ್ರಿಯೇಟಿಂಗ್ ಏನಂತಂದರೆ ನನ್ನ ಫಸ್ಟ್ ಟ್ರೈಪಾಡ್ ಸ್ಟ್ಯಾಂಡ್ ನಾನು ಬಂದಿದೆ ಇವತ್ತು, ಅದನ್ನು ಅನ್ಬಾಕ್ಸ್ ಮಾಡಿ ರಿವ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಗೊಂಡ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಅಮೆಝಾನಿಂದ ಇದನ್ನು ತರಿಸಿದೆ ನಾನು. ಸೊ ಬಾಕ್ಸ್ನ ಓಪನ್ ಮಾಡೋಣ ಬನ್ನಿ. ಸೊ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಂಗೆ ಡೈರೆಕ್ಟಾಗಿ ಒಂದು ಟ್ರೈಪಾಡ್ ಸಿಕ್ಕಿತ್ತು. ಸೊ ಟ್ರೈಪಾಡ್ ಬಾಕ್ಸ್ ಹಿಂಗಿದೆ ನೋಡಿ. ಸೊ ಅದರ ಜೊತೆಗೆ ಇನ್ನೊಂದು ಬಿಲ್ ಒಂದಿದೆ. ಸೊ ಅದು ಬಿಟ್ಟರೆ ಈ ಬಾಕ್ಸ್ ಹೊಡೋಕ್ಕೆ ಏನೂ ಇಲ್ಲ. ಸೊ ಟ್ರೈಪಾಡ್ ಬಾಕ್ಸ್ನ ಓಪನ್ ಮಾಡೋಣ. ಓಪನ್ ಮಾಡಿದ ತಕ್ಷಣ ನಮಗೊಂದು ಯೂಸರ್ ಮ್ಯಾನ್ಯುಲ್ ಸಿಗುತ್ತೆ. ಸೊ ಅದರಲ್ಲಿ ಏನೇನೋ ಬರ್ತಿದೆ, ಯಾರು ಓದಲ್ಲ ಬಿಡಿ ಅದನ್ನು. ಸೊ ಸೈಡಿಗೆ ಹಾಕಿದ್ರೆ ಡೈರೆಕ್ಟಾಗಿ ನಮಗೆ ಟ್ರೈಪಾಡ್ ನೋಡೋಕ್ಕೆ ಸಿಗುತ್ತೆ. ನಮಗೆ ಟ್ರೈಪಾಡ್ ಪ್ಲಸ್ ಒಂದು ಚಾರ್ಜರ್ ಕೂಡ ಕೊಟ್ಟಿದ್ದಾರೆ, ವಿತ್ ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಸೊ ಈ ಇದೆ ನೋಡಿ ಅದರ ಲುಕ್. ಸೊ ಬಾಕ್ಸ್ ಒಳಗೆ ಇಷ್ಟು ಮೂರು ಐಟಮ್ಸ್ ಕೊಟ್ಟಿದ್ರು. ಸೊ ಮೊದಲು ಇದರ ಬಿಲ್ಡ್ ಕ್ವಾಲಿಟಿ ಫುಲ್ಲು ಮೇಡ್ ಅಪ್ ಆಫ್ ಪ್ಲಾಸ್ಟಿಕ್ಕು. ಸೊ ಮಧ್ಯದಲ್ಲಿ ಒಂದು ಸ್ಟೀಲ್ ರಾಡ್ ಕೂಡ ಇದೆ, ಅದು ಎಕ್ಸ್ಟೆಂಡ್ ಮಾಡ್ಕೊಳೋದಕ್ಕೆ ಸೆಲ್ಫಿ ಸ್ಟಿಕ್ನ. ಸೊ ಇದರ ಜೊತೆ ಒಂದು ಬ್ಲೂಟೂತ್ ಕನೆಕ್ಷನ್ ಬಟನ್ ಕೂಡ ಕೊಟ್ಟಿದ್ದಾರೆ. ಸೊ ಇದೊಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು ಇದರ ಬಗ್ಗೆ. ಸೊ ಮುಂದೆಗಡೆ ಇದಕ್ಕೊಂದು ಸಣ್ಣ ಲೈಟ್ ಬ್ಯಾಟ್ರಿ ಕೂಡ ಕೊಟ್ಟಿದ್ದಾರೆ, ಪವರ್ ಬ್ಯಾಂಕ್ ಹಾಕಿ ನಾವು ಅದನ್ನು ಯೂಸ್ ಕೂಡ ಮಾಡ್ಕೊಬೋದು ಕತ್ತಲೆ ಹೊತ್ತಲ್ಲಿ. ಜೊತೆಗೆ ಫೋನ್ ಹೋಲ್ಡ್ ಮಾಡೋದಕ್ಕೆ ಸ್ಟ್ಯಾಂಡ್ ಇದೆ ಅಲ್ಲಿ, ಅದು ಕೂಡ ಪ್ಲಾಸ್ಟಿಕ್ ಬಿಲ್ಡ್ ಆಗಿದೆ. ಜೊತೆಗೆ ಒಂದು ಪಿಸ್ಟನ್ ಕೂಡ ಕೊಟ್ಟಿದ್ದಾರೆ, ನಮ್ಮ ಪ್ರಕಾರ ಅದನ್ನು ಅಡ್ಜಸ್ಟ್ ಮಾಡಿ ಯೂಸ್ ಮಾಡ್ಕೊಬೋದು. ಜೊತೆಗೆ ಇದರಲ್ಲಿ ಒಂದು ಅಲ್ಯೂಮಿನಿಯಂ ರಾಡ್ ಕೂಡ ಕೊಟ್ಟಿದ್ದಾರೆ, ಸೊ ವಿ ಕ್ಯಾನ್ ಎಕ್ಸ್ಟೆಂಡ್ ಅಪ್ ಟು 30 ಸೆಂಟಿಮೀಟರ್. ಸೊ ಜೊತೆಗೆ ಇದರ ಕೆಳಗೆ ಒಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ಸೊ ಒಬ್ಬರೇ ಏನೋ ಶೂಟ್ ಮಾಡ್ತಿದ್ದಾರೆ, ಸೊ ಇದು ಕೂಡ ಉಪಯೋಗ ಬರುತ್ತೆ. ಸೊ ಇದರಲ್ಲಿ ಮುಂದೆಗಡೆ ಪೋರ್ಟ್ರೇಟ್ ಮೂಡ್ ಹಾಗೂ ಲ್ಯಾಂಡ್ಸ್ಕೇಪ್ ಮೂಡಿಗೆ ಆರಾಮಾಗಿ ಅಡ್ಜಸ್ಟ್ ಕೂಡ ಮಾಡ್ಕೊಬೋದು. ಜೊತೆಗೆ ಈ ಒಂದು ಟ್ರೈಪಾಡ್ ಸ್ಟ್ಯಾಂಡಲ್ಲಿ ಒಂದು ಎಕ್ಸ್ಟ್ರಾ ಬ್ಲೂಟೂತ್ ಬಟನ್ ಕೂಡ ಕೊಟ್ಟಿದ್ದಾರೆ, ಸೊ ನಾವು ಅದನ್ನು ಮೊಬೈಲ್ಗೆ ಕನೆಕ್ಟ್ ಮಾಡೋ ಮುಖಾಂತರ ಇದರಲ್ಲೇ ಕೂಡ ಆಪ್ರೇಟ್ ಕೂಡ ಮಾಡ್ಬೋದು. ಹಾಗೂ ಈ ಸೆಲ್ಫಿ ಸ್ಟಿಕ್ ತುಂಬ ಕಾಂಪ್ಯಾಕ್ಟಿಬಲ್ ಆಗಿದೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಆರಾಮಾಗಿ ಪಾಕೆಟಲ್ಲಿ ಕೂಡ ಇಟ್ಕೊಂಡು ಆರಾಮಾಗಿ ಹೋಗ್ಬೋದು ನಾವು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ, ಇಷ್ಟ ಆಗಿದೆ ಲೈಕ್ ಮಾಡಿ. ಸೊ ಕನ್ನಡ ಉಳಿಸಿ ಕನ್ನಡಗಳನ್ನ ಬೆಳೆಸಿ ಅಂತ ಹೇಳ್ತಾ ನಾನು ನಿಮ್ಮ ಸ್ಯಾಮ್ ಗೌಡ ಸಿಗೋಣ ನೋಡಿದ್ರೆ ಅಲ್ತಿದ್ದೆ ಸ್ಟೇ ಮ್ಯಾಕ್ಸ್. ಏನ್ರಿ ಮೀಡಿಯಾ.